ಗೋಳವಾಗಿರುವುದರಿಂದ ಭೂಮಿಯನ್ನು ಗೋಲವ್ವ ಗುಳ್ಳವ್ವ ಎಂದು ನಾವು ಪೂಜೆ ಮಾಡುವುದನ್ನು ಮೊದಲಿನಿಂದ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ನಾವು ಬಸವನೊಂದಿಗೆ ಗುಳ್ಳವನನ್ನು ಕೂಡ ಪೂಜೆ ಮಾಡುತ್ತಾ ಬಂದಿದ್ದೀವಿ. ಗುಳ್ಳವ ಅಂದರೆ ಅವಳು ಶ್ರೀದೇವಿ. ಬಸವನ್ನ ಆತನು ಅನ್ನ ಕೊಡುವ ದೇವರೆಂದು ತಿಳಿದು ಇಬ್ಬರನ್ನು ಕೂಡ ನಾವು ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿ ಮಂಗಳವಾರಕ್ಕೊಮ್ಮೆ 5 ಮಂಗಳವಾರವರೆಗೆ ನಾವು ಗುಳ್ಳವನ್ನು ಪೂಜೆ ಮಾಡ್ತಾ ಬಂದದ್ದನ್ನು ನೋಡ್ತಾ ಇದ್ದೀವಿ. ಈ ಕಾರ ಅಂದರೆ ಇದು ಮಳೆ ಅಂದರೆ ಕಾರ ಹುಣ್ಣಿಮೆ ದಿವಸ ವಿಶೇಷವಾಗಿ ಈ ಒಂದು ಭೂಮಿಯನ್ನು ಪೂಜೆ ಮಾಡುವ ರೀತಿಗೆ ಎತ್ತುಗಳನ್ನು ಪೂಜೆ ಮಾಡುವುದು ನಂಬಿಕೆ ಮೊದಲಿಂದಲೂ ಬಂದಿದೆ. ರೈತರು ತಮ್ಮ ಮನೆಗಳಲ್ಲಿರ್ತಕ್ಕಂಥ ಎತ್ತುಗಳನ್ನು ಸ್ವಚ್ಛವಾಗಿ ಮೈ ತೊಳೆದು ಅವುಗಳಿಗೆ ಇಷ್ಟವಾದಂಥ ಬಣ್ಣ ಹಚ್ಚಿ ಕೋಡುಗಳಿಗೆ ಅಲಂಕೃತವಾದಂಥ ಕೋಡು ಬಳೆ ಹಾಕಿ ಬಣ್ಣದ ರಿಬ್ಬನ್ಗಳನ್ನು ಕಟ್ಟಿ ಹಾಗೆ ಹುರಿಗೆಜ್ಜೆ ಸರ ಇನೆಯ ಮೇಲೆ ಸುಂದರವಾದಂಥ ಜೋಲ ಬಟ್ಟೆಗಳನ್ನು ಹಾಕಿ ಅಲಂಕಾರ ಮಾಡುವುದು ಸಂಪ್ರದಾಯವಿದೆ. ಅದು ಸಾಯಂಕಾಲ ಒಟ್ಟಿಗೆ ಊರ ಅಗಸೆಯಲ್ಲಿ ಕರಿ ಹರಿಯುವಂಥ ಒಂದು ಕೂಡ ಸಂಪ್ರದಾಯ ಕೂಡ ಮೊದಲಿನಿಂದಲೂ ಬಂದಿದೆ. ಅಂದರೆ ಒಂದು ಎತ್ತಿಗೆ ಮುಂಗಾರಿ ಮತ್ತೊಂದು ಎತ್ತಿಗೆ ಹಿಂಗಾರಿಯನ್ನು ತಿಳಿದುಕೊಂಡು ಆ ಹಿಂಗಾರಿ ಮುಂಗಾರಿ ಎತ್ತುಗಳನ್ನು ಬೆದರಿಸಿದಾಗ ಅಗಸೆಯಿಂದ ಅವು ಒಂದು ನಿಶ್ಚಿತವಾದಂಥ ಸ್ಥಾನಕ್ಕೆ ಬರುವಾಗ ಯಾವುದು ಮುಂಗಾರಿ ಎತ್ತು ಮೊದಲು ಬಂದರೆ ಈ ಸಲ ಮುಂಗಾರಿ ಬೆಳೆ ಬರುತ್ತದೆ ಎಂದು ಅಥವಾ ಹಿಂಗಾರಿ ಎತ್ತು ಮಳೆ ಬಂದರೆ ಹಿಂಗಾರಿ ಬೆಳೆತದೆ ಅಂತೇಳಿ ಹೀಗೆ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ರೈತರು ಆ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹೀಗೆ ಕರಿ ಹರಿಯುವಂಥ ಹತ್ತು ಸೀಮೆಯನ್ನು ದಾಟಿ ಬೇರೆ ಊರಿಗೆ ಹೋದರೆ ಅದರ ಒಂದು ಜರಿಯನ್ನು ಕತ್ತರಿಸುವಂಥ ಸಂಪ್ರದಾಯ ಕೂಡ ಇದೆ. ಅಕಸ್ಮಾತ್ ಆ ಜರಿ ಕತ್ತರಿಸಿದ್ದಾದರೆ ಆ ಊರಿನಲ್ಲಿ ಆ ಕರಿ ಹರಿಯುವ ಹತ್ತಿನ ಊರಿನಲ್ಲಿ ಮತ್ತೆ ಆಚರಣೆ ಮಾಡುವಂಥ ಸಂಪ್ರದಾಯವು ಅವು ಬಂದಾಗಿಬಿಡುತ್ತದೆ. ಇದು ಮೊದಲಿಂದು ಪಡೆದುಕೊಂಡು ಬಂದಂಥ ಒಂದು ಸಂಪ್ರದಾಯ. ಹಾಗೆ ನಾವು ಗುಳ್ಳವನನ್ನು ಪೂಜೆ ಮಾಡುವಾಗ ತಮ್ಮ ಹೊಲದಲ್ಲಿರ್ತಕ್ಕಂಥ ಮಣ್ಣಿನಿಂದ ಬಸವನ್ನು ಮಾಡುವುದು ಹಾಗೆ ಅಲಂಕೃತವಾಗಿ ಕುಂಬಾರ ಮನೆಯಿಂದ ಈ ಒಂದು ಗುಳ್ಳವನನ್ನು ತೆಗೆದುಕೊಂಡು ಬಂದು ಅವರಿಗೆ ನಿರ್ದಿಷ್ಟವಾದಂಥ ಧನಧಾನ್ಯಗಳನ್ನು ಅಥವಾ ಹಣವನ್ನು ಕೊಟ್ಟು ಅದನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ಕೂಡ ಇದೆ. ಈ ಒಂದು ಬಣ್ಣದ ಬ್ಯಾಂಗಡಿ ಚೂರುಗಳನ್ನು ಮಾಡಿ ತೂಯಿಸಿದಂಥ ಬಂದಂಥ ಕುಸುಬಿ ಜೋಳ ಗೊಂಜಾಳ ಗೊಂದಿ ಗೋಧಿ ಇಂಥ ಧಾನ್ಯಗಳಿಂದ ಈ ಗುಳ್ಳವನನ್ನು ಅಲಂಕಾರ ಮಾಡುವಂಥದ್ದು ಮೊದಲನೆಯದು ನೋಡಿ ಬಂದಿದೆ. ಹೀಗೆ ಎತ್ತುಗಳನ್ನು ಕೂಡ ಸಂಘರ್ಷಿ ಅದನ್ನು ಜೋಡಿ ಎತ್ತುಗಳನ್ನು ಪೂಜಿಸುವಂಥ ಸಂಪ್ರದಾಯವು ಕೂಡ ಇದೆ. ಜನಪದರು ಭೂಮಿ ತಾಯಿಗೆ ಗೋಲುವ ಗುಳ್ಳುವ ಹಾಗೆ ಬೊಗ್ಗವ ಎಂದು ದೊಡ್ಡ ಪ್ರಮಾಣವಾಗಿ ಅವುಗಳನ್ನು ಮಾಡಿ ಪೂಜಿಸುವಂಥ ಸಂಪ್ರದಾಯ ಮೊದಲಿನಿಂದಲೂ ಬಂದಿದೆ. ಅದಕ್ಕೆ ಈ ಬ್ರಹ್ಮಾಂಡ ಇವೆಲ್ಲ ತುಂಬಿಕೊಂಡಿರುವಂಥ ಕುಂಬಾರಕ್ಕೆ ಅಂತೇಳಿ ಆ ಬ್ರಹ್ಮನ ನೆನಪನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುತ್ತಾರೆ. ಗುಳ್ಳವು ಬಂದಾಳ ತೋಡ್ರಿ ಅಂತೇಳಿ ಬೆಳಗಿನ ಜಾವದಲ್ಲಿ ಕುಂಬಾರ ಹೆಣ್ಣುಮಕ್ಕಳು ಬಂದು ಈ ಗುಳ್ಳವುಗಳನ್ನು ವಿತರಣೆ ಮಾಡುವುದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಈ ಗುಳ್ಳವನ್ನು ಜಗಲಿಯ ಮೇಲಿಟ್ಟು ಹೆಣ್ಣು ಮಕ್ಕಳು ವಿಶೇಷವಾಗಿ ಈ ಹಬ್ಬವನ್ನು ಪ್ರೀತಿಯಿಂದ ಆಚರಣೆ ಮಾಡ್ತಾರೆ. ಇದರಲ್ಲಿ ಗಂಡು ಮಕ್ಕಳಿಗೂ ಮಿಳಿತವಾಗಿ ಈ ಹಬ್ಬವನ್ನು ಆಚರಿಸುವುದು ಸಂಪ್ರದಾಯ. ಚಿಕ್ಕಂದಿನಲ್ಲಿ ನಾವಾದರೂ ಕೂಡ ಹೆಣ್ಣು ಮಕ್ಕಳೊಂದಿಗೆ ಈ ಗುಳ್ಳವನ ಹಾಡುಗಳನ್ನು ಹಾಡುವುದು ನೆನಪಿಗೆ ಬರುತ್ತದೆ. ಗುಳ್ಳವ ನನ್ನ ಮಗಳ ಆಡಲು ಹೋಗ್ಯಾಳ ಎಳ್ಳು ಜೀರಿಗೆ ಬೆಳೆಯುವಂಥ ಭೂದೇವಿ ನನ್ನ ಮಗಳ ಗುಳ್ಳವ್ವ ನನ್ನ ಮಗಳ ಹಸಿರು ಪಿ ತಾಂಬರ ಧರಿಸಿ ಮೊಗ್ಗೆ ಕುಪ್ಪಸ ತೊಟ್ಟು ಬಂಗಾರ ಮುಖದ ಗುಳ್ಳವ್ವನ ಅಂದ ನೋಡಿ ನಕ್ಕೇಣ ನಾನು ನೋಡಿ ನಕ್ಕೇಣ ಗುಳ್ಳವ್ವ ಹೆಣ್ಣ ಮಗಳ ಈ ಎಂದು ಸ್ವರಲಯದಿಂದ ಹಾಡುವಂಥ ಹೆಣ್ಣು ಮಕ್ಕಳನ್ನು ನಾವು